Hello my dear students, today we are doing about the phylum Arthropoda. Okay, at the previous classes we are studied up to Annelida. We know about that, right? ಅದ್ರೊಳಗೆ ಎಲ್ಲಾ ರೀತಿಯಾದ ಕ್ಯಾರೆಕ್ಟರಿಸ್ಟಿಕ್ಸ್ ಹೆಂಗ್ ಎವಲ್ಯೂಷನ್ ವಿಕಾಸನ ಹಾಕೋದ್ ಬಂದಿತ್ತು ಅದನ್ನ ನೋಡ್ಕೊ ಬಂದಿತ್ತು. ಸೆಲ್ಯುಲರ್ ಇದ್ದ ಟಿಶ್ಯೂ ಅಥವಾ ಟಿಶ್ಯೂ ಇದ್ದ ಆರ್ಗನ್ ಅಥವಾ ಆರ್ಗನ್ ಇದ್ದ ಆರ್ಗನ್ ಸಿಸ್ಟಮ್ ಅಪ್ ಟು ಅನಿಲಿಡ ಆಲ್ ಆಫ್ ದಿ ಅಬೋದಿ ಅನಿಲಿಡ ಅಂದ್ರೆ ಅನಿಲಿಡ ಮುಂದೆ ಯಾವ್ಯಾವ ಫೈಲಮ್ಸ್ ಬರ್ತಾವಲ್ಲ ಎಲ್ಲಾನು ಏನಾಗಿರ್ತವೆ ಆರ್ಗನ್ ಸಿಸ್ಟಮ್ ಇರ್ತವೆ ಟ್ರಿಪ್ಲೋಬ್ಲಾಸ್ಟಿಕ್ ಇರ್ತವೆ ಯೂಸಿಲೋಮೆಂಟ್ಸ್ ಇರ್ತವೆ ರೈಟ್. ಇನ್ನ ಒಂದೊಂದಾಗಿ ಅರ್ಥ್ರೋಪೋಡಾದ ಕ್ಯಾರೆಕ್ಟರಿಸ್ಟಿಕ್ಸ್ ಮಾಡೋಣ ಕಲ್ಕೊಂತ ಹೋಗೋಣ. ಓಕೆ, ಅರ್ಥ್ರೋಪೋಡಾ ಇದಕ್ಕೆ ಯಾಕೆ ಅರ್ಥ್ರೋಪೋಡಾ ಅಂತ ಕರೀತಾ ಇದ್ದೀವಿ? ಬಿಕಾಸ್ ದ ಅರ್ಥ್ರೋಸ್, ದ ಅರ್ಥ್ರೋಸ್ ಮೀನ್ಸ್ ಜಾಯಿಂಟೆಡ್ ಲೆಗ್ಸ್. ಈಗ ಮಾಸ್ಕಿಟೋ ನೋಡ್ತೀವಿ, ಹೋದ್ರೆ ಸೊಳ್ಳೆ ಇದು ನೋಡ್ತೀವಿ ಅಥವಾ ಚೋಳ್ ನೋಡ್ತೀವಿ, ಅದ್ರೊಳಗೆ ಹಿಂಗಿರ್ತಾವ ಲೆಗ್ಸ್. ಇದು ಒಂದು ಸಪ್ರೇಟ್, ಇದೊಂದು ಸಪ್ರೇಟ್ ಅಂದ್ರೆ ಜಾಯಿಂಟೆಡ್ ಲೆಗ್ಸ್ ಇರ್ತಾವ ನೋಡಿವಾ. ಅಂಡ್ ದಟ್ ಜಾಯಿಂಟೆಡ್ ಲೆಗ್ಸ್, ಬಿಕಾಸ್ ಆಫ್ ದಟ್ ಜಾಯಿಂಟೆಡ್ ಲೆಗ್ಸ್ ದಿಸ್ ಫೈಲಮ್ ಇಸ್ ಕಾಲ್ಡ್ ಆಸ್ ಅರ್ಥ್ರೋಪೋಡಾ. ಫೋಡಾ ಮೀನ್ಸ್ ಲೆಗ್ ಆರ್ ಫುಟ್. ಓಕೆ, ಅದಕ್ಕೆ ಇದಕ್ಕೆ ನಾವೇನು ಕರೆದ್ವಿ ಅರ್ಥ್ರೋಪೋಡಾ. ಅಂಡ್ ದಿಸ್ ಒನ್ ಇಸ್ ದ ಲಾರ್ಜೆಸ್ಟ್ ಫೈಲಮ್. ಇದಕ್ಕೆ ನಾವೇನಂತೀವಿ ಲಾರ್ಜೆಸ್ಟ್ ಫೈಲಮ್, ಆಲ್ಸೋ ಕಾಲ್ಡ್ ಆಸ್ ಇನ್ಸೆಕ್ಟ್ ಫೈಲಮ್ ಅಂತಾನು ಕರಿತೀವಿ. ಬಿಕಾಸ್ ಇದ್ರೊಳಗೆ ಆಲ್ಮೋಸ್ಟ್ ಬರುವಲ್ಲ ಏನಾಗಿರ್ತವ್ರಿ ಇನ್ಸೆಕ್ಟ್ಸ್ ಇರ್ತಾವ. ಅಂದ್ರೆ ಆಲ್ಮೋಸ್ಟ್ ಇನ್ಸೆಕ್ಟ್ ಫೈಲ್ ಅನ್ನೋದನ್ನ ಕೇಳಿದ್ರೆ ನಾವೇನ್ ಬರಿಬೇಕ್ರಿ ಅರ್ಥ್ರೋಪೋಡಾ ಅಂತಾನ ಬರಿಬೇಕು. ಅರ್ಥ ಐತ್ರಿ? ಇನ್ನ ದೇ ಆರ್ ಕಾಸ್ಮೋಪಾಲಿಟನ್. ದೇ ಆರ್ ಕಾಸ್ಮೋಪಾಲಿಟನ್ಸ್ ಮೀನ್ಸ್ ದೇ ಆರ್ ಸರ್ವವ್ಯಾಪಿ. ಕಾಸ್ಮೋಪಾಲಿಟನ್ ಅಂತಂದ್ರೆ ಏನಂತೀವಿ ನಾವು? ಸರ್ವವ್ಯಾಪಿ ಅಂತ. ಸರ್ವವ್ಯಾಪಿ ಅಂತಂದ್ರೆ ಏನ್ರಿ? ಎಲ್ಲಾ ಕಡೆನೂ ಇರ್ತಾವ, ನೀರೊಳಗೆ ಇರ್ತಾವ, ಭೂಮಿ ಮ್ಯಾಲೆ ಇರ್ತಾವ, ನೆಕ್ಸ್ಟ್ ಗಾಳಿ ವಾತಾವರಣ ಏರಿ ಏರೋಬಿಕ್ ಇರ್ತಾವ. ಅಂದ್ರೆ ದೇ ಆರ್ ಅಕ್ವೆಟಿಕ್, ದೇ ಆರ್ ಟೆರೆಸ್ಟ್ರಿಯಲ್ ಅಂಡ್ ದೇ ಆರ್ ಏರಿಯಲ್ ಫಾರ್ಮ್. ಓಕೆ, ದಟ್ಸ್ ವೈ ದೇ ಆರ್ ಕಾಲ್ಡ್ ಕಾಸ್ಮೋಪಾಲಿಟನ್ಸ್. ಅದಕ್ಕೆ ಇದಕ್ಕೆ ನಾವು ಏನಂತೀವಿ ಸರ್ವವ್ಯಾಪಿ ಅವರು ಕಾಸ್ಮೋಪಾಲಿಟನ್ಸ್ ಅಂತ ಕರಿತೀವಿ. ಅರ್ಥ ಐತ್ರಿ? ಇನ್ ನೆಕ್ಸ್ಟ್ ದೇ ಆರ್ ಬಯೋಲ್ಯಾಟ್ರಲ್ ಸಿಮೆಟ್ರಿಕಲ್. ದೇ ಆರ್ ಬಯೋಲ್ಯಾಟ್ರಲ್. ಈಗ ಒಂದು ಇನ್ಸೆಕ್ಟ್ ತಗೊಂಡಿ ಅಂತಂದ್ರೆ ಇದರ ಅಬ್ಡೋಮಿನಲ್ ರೀಜನ್ ಆಮೇಲೆ ಕೆಳಗೆ ಥೊರಾಕ್ಸ್ ರೀಜನ್, ಇದು ನಮ್ಗೆ ಕಟ್ ಮಾಡಿದ್ರೆ ಏನಾಗ್ತದೆ? ಎರಡು ಪಾರ್ಟ್ಸ್ ಇರ್ತಾವಲ್ಲ, ದಟ್ ಈಸ್ ಬಯೋಲ್ಯಾಟ್ರಲ್ ಸಿಮೆಟ್ರಿ. ಇನ್ ನೆಕ್ಸ್ಟ್ ದೇ ಆರ್ ಟ್ರಿಪ್ಲೋಬ್ಲಾಸ್ಟಿಕ್. ವೈ ದೇ ಆರ್ ಟ್ರಿಪ್ಲೋಬ್ಲಾಸ್ಟಿಕ್? ದ ಬಾಡಿ ಇಸ್ ಆರ್ಗನೈಸ್ಡ್ ಇನ್ ಟು ತ್ರೀ ಲೇಯರ್ಸ್, ಎಕ್ಟೋಡರ್ಮ್, ಎಂಡೋಡರ್ಮ್ ಅಂಡ್ ಮೀಸೋಡರ್ಮ್. ಓಕೆ, ನೆಕ್ಸ್ಟ್ ದೇ ಆರ್ ಯೂಸಿಲೋಮಿಡ್. ದೇ ಹ್ಯಾವ್ ಅ ಟ್ರೂ ಬಾಡಿ ಕ್ಯಾವಿಟಿ. ದೇ ಹ್ಯಾವ್ ಟ್ರೂ ಬಾಡಿ ಕ್ಯಾವಿಟಿ ವಿಚ್ ಆರ್ ಕವರ್ಡ್ ಬೈ ದಿ ಮೀಸೋಡರ್ಮ್ ಲೇಯರ್. ಅಂದ್ರೆ ಬಾಡಿ ಕ್ಯಾವಿಟಿ ಅಂದ್ರೆ ಎಲಿಮೆಂಟರಿ ಕೆನಾಲ್ ಏನಾಗಿರುತ್ತೆ ಮೀಸೋಡರ್ಮ್ ಲೇಯರ್ ಇಂದ ಕವರ್ ಆಗಿರುತ್ತ. ಓಕೆ, ನೆಕ್ಸ್ಟ್ ದೇ ಹ್ಯಾವ್ ಆರ್ಗನ್ ಸಿಸ್ಟಮ್ ಆಫ್ ಆರ್ಗನ್ ಸಿಸ್ಟಮ್ ಲೆವೆಲ್ ಆಫ್ ಆರ್ಗನೈಸೇಷನ್ ಅಂತಂದ್ರೆ ಅದ್ರ ಬಾಡಿ ಪ್ರೊಸೆಸ್ ಎಲ್ಲ ಹೆಂಗ್ ನಡೆಯುತ್ತೆ? ಸಿಸ್ಟಮ್ ಲೆವೆಲ್ ಅಲ್ಲಿ ನಡೆಯುತ್ತೆ. ಸರ್ಕ್ಯುಲೇಟರಿ ಸಿಸ್ಟಮ್, ಡೈಜೆಸ್ಟಿವ್ ಸಿಸ್ಟಮ್, ಸೆನ್ಸರಿ ಸಿಸ್ಟಮ್, ನರ್ವಸ್ ಸಿಸ್ಟಮ್, ದಿಸ್ ಆಲ್ ಸಿಸ್ಟಮ್ಸ್ ಆರ್ ಡೆವಲಪ್ಡ್ ಇನ್ ದಿಸ್ ಫೈಲಮ್. ಓಕೆ, ಇನ್ ನೆಕ್ಸ್ಟ್ ಯಾವ್ರಿ? ಇದ್ರೊಳಗೆ ಒಂದು ಸ್ಪೆಷಲ್ ಕ್ಯಾರೆಕ್ಟರ್, ಇದ್ರೊಳಗೆ ಸ್ಪೆಷಲ್ ಕ್ಯಾರೆಕ್ಟರ್ ಯಾವ್ರಿ? ದಿಸ್ ವಾಟ್ ದ ಬಾಡಿ ಡಿವಿಸಿಬಲ್ ಆರ್ ದ ಬಾಡಿ ಡಿವೈಡ್ಸ್. ಡಿವಿಸಿಬಲ್ ಆರ್ ಡಿವೈಡ್ಸ್ ಇಂಟು ಹೆಡ್, ಥೊರಾಕ್ಸ್ ಅಂಡ್ ಅಬ್ಡಾಮಿನ್. ಈ ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು ಇನ್ಸೆಕ್ಟ್ ಇದ್ ಹೆಡ್, ಇದೇನಾಗಿರುತ್ತೆ ಇಲ್ಲಿ ಥೊರಾಕ್ಸ್ ಪಾರ್ಟ್ ಆಗಿರುತ್ತೆ, ಇದೇನಾಗಿರುತ್ತೆ ಅಬ್ಡಾಮಿನ್ ರೀಜನ್ ಇರುತ್ತೆ. ಹಿಂಗೇನಾಗಿರುತ್ತೆ ಈಗ ನಾವು ಸೊಳ್ಳೆ ತಗೊಂಡ್ರೆ ಅಂದ್ರೆ ಹೆಡ್, ಆಮೇಲೆ ಅದರದ ಬೋನ್ ಅಂತಿರಲಿಲ್ಲ ಥೊರಾಕ್ಸ್ ರೀಜನ್ ಇದು, ಆಮೇಲೆ ಅಬ್ಡಾಮಿನ್ ಅಂತಂದ್ರೆ ಕೆಳದಿಂದ ಬಾಡಿ ರೀಜನ್. ದೀಸ್ ಆರ್ ಸೆಪರೇಟೆಡ್. ಇದು ಹೆಡ್, ಇದು ಥೊರಾಕ್ಸ್, ಇದನ್ನ ಅಬ್ಡಾಮಿನ್. ಹಿಂಗೇನಾಗಿರುತ್ತೆ ಡಿವೈಡ್ ಆಗಿರುತ್ತೆ. ಇಟ್ ಈಸ್ ದ ಫಸ್ಟ್ ಬಾಡಿ ವಿಚ್ ಶೋಸ್ ದೀಸ್ ಟೈಪ್ ಆಫ್ ಡಿವಿಸಿಬಲ್ ಅಥವಾ ಡಿವೈಡೇಷನ್. ಓಕೆ, ಇನ್ ಸಮ್ ಕೇಸಸ್ ಏನಾಗಿರುತ್ತೆ, ಹೆಡ್ ಮತ್ತೆ ಥೊರಾಕ್ಸ್ ಇವೆರಡು ಏನಾಗಿರ್ತಾವ ಹಿಂಗ ಫ್ಯೂಸ್ ಆಗಿರ್ತಾವ. ಫ್ಯೂಸ್ ಆಗಿ ಏನಾಗಿರ್ತೈತಿ? ಬರೇ ಹೆಡ್ ಮತ್ತ ಅಬ್ಡಾಮಿನಲ್ ರೀಜನ್ ಅಂತ ಟೈಪ್ ಆಫ್ ಅರೇಂಜ್ಮೆಂಟ್ ಈಗ ನಾವು ಹೇಳ್ತೀವಿ ಸಿಫಾಲೋ ಥೊರಾಕ್ಸ್. ಸಿಫಾಲೋ ಮೀನ್ಸ್ ಏನ್ರಿ? ಹೆಡ್. ಥೊರಾಕ್ಸ್ ಅಂತಂದ್ರೆ ಏನ? ಥೊರಾಕ್ಸ್. ಇವೆರಡು ಏನಾಗಿರ್ತ ಫ್ಯೂಸ್ ಆಗಿರ್ತಾವ. ಅದಕ್ಕೆ ಏನಕ್ಕೆ ಅಂತೀವಿ ಸಿಫಾಲೋ ಥೊರಾಕ್ಸ್. ವಾಟ್ ಈಸ್ ಸಿಫಾಲೋ ಥೊರಾಕ್ಸ್ ಅಂತಂದ್ರೆ ನಮ್ಗೆ ಬರೇ ಕೊಡ್ಬೇಕು ಏನ್ರಿ? ಇಟ್ ಈಸ್ ಅ ಫ್ಯೂಷನ್ ಆಫ್ ಹೆಡ್ ಅಂಡ್ ಥೊರಾಕ್ಸ್. ಓಕೆ, ನೆಕ್ಸ್ಟ್
ಟೈಟೇನಿಯಸ್ ಅಂದ್ರೆ ಟೈಟಿನ್ ಇಂದ ಆಗಿರುತ್ತೆ ಏನ್ರಿ ಸ್ಕೆಲಿಟನ್ ಅಂದ್ರೆ ಅಸ್ಥಿ ಪಂಜರ ಹೊರಗಿನ ಅಸ್ಥಿ ಪಂಜರ ಏನಾಗಿರ್ತತಿ ಕೈಟಿನ ಅಸ್ಥಿ ಏನಾಗಿರುತ್ತ ಫಾರ್ಮ್ ಆಗಿರುತ್ತ ಇನ್ ಸಮ್ ಏನಾಗಿರುತ್ತೆ ಎಕಡೈಸಿಸ್ ಒಪ್ಪರಿ ಬಿಡೋದು ಅಂತಿರಲ್ಲ ದಟ್ ಈಸ್ ಎಕಡೈಸಿಸ್ ಆಫ್ ಮಲ್ಟಿ ಸಮ್ ಇನ್ ಕೇಸ್ ಏನಾಗುತ್ತೆ ಪೀರಿಯಾಡಿಕಲ್ ಅಂದ್ರೆ ಪರ್ಟಿಕ್ಯುಲರ್ ಮಂತ್ ಒಳಗೆ ಏನಾಗುತ್ತೆ ಅದರ ಮೇಲಿನ ಕಪ್ಪದರೆ ಏನಾಗುತ್ತೆ ಕವಲೇಜ್ ಹೋಗಿ ಮತ್ತೊಂದು ಪ್ಯಾರಿ ಏನಾಗಿರುತ್ತೆ ಡೆವಲಪ್ಮೆಂಟ್ ಆಗುತ್ತೆ ಆ ಪ್ರೊಸೆಸಿಂಗ್ ನಾವು ಏನು ಕರಿತೀವಿ ಎಕಡೈಸಿಸ್ ಅಂತ ಕರಿತೀವಿ ಓಕೆ ಅಂಡ್ ಮಲ್ಟಿಂಗ್ ಅಂತ ಕರಿತೀವಿ ಏನ್ರಿ ಬೈ ಪೀರಿಯಾಡಿಕಲಿ ದ ಅಪರ್ ಕವರ್ ಲೇಯರ್ ಇಸ್ ಡಿಸ್ಕಾರ್ಡೆಡ್ ಅಂಡ್ ಡೆವಲಪ್ ಇಂಟು ನ್ಯೂ ಇದೆಲ್ಲ ಇನ್ ಸಮ್ ಒಳಗೆ ಅಷ್ಟೇ ಕಾಣಿಸುತ್ತೆ ಓಕೆ ಇನ್ ನೆಕ್ಸ್ಟ್ ರೆಸ್ಪಿರೇಟರಿ ಆರ್ಗನ್ಸ್ ಅಂದ್ರೆ ಇದ್ರೊಳಗೆ ಏನಾಗಿರುತ್ತೆ ಶ್ವಾಸ ಶ್ವಾಸಾಂಗ ಇದೇನಾಗಿರ್ತದೆ ಸಿಸ್ಟಮ್ ಏನಾಗಿರುತ್ತೆ ಡೆವಲಪ್ ಆಗಿರುತ್ತೆ ಅದ್ರೊಳಗೆ ಏನಾಗಿರ್ತದೆ ಶ್ವಾಸಾಂಗ ಆರ್ಗನ್ಸ್ ಯಾವ್ಯಾವಿರ್ಬಹುದು ಗಿಲ್ಸ್ ಇರ್ತಾವ ಕಿವಿರು ಬುಕ್ ಗಿಲ್ಸ್ ಬುಕ್ ಲಂಗ್ಸ್ ನೆಕ್ಸ್ಟ್ ಫ್ರಾಕಿಯಲ್ ಸಿಸ್ಟಮ್ ದೀಸ್ ಆರ್ ಶೋನ್ ಇನ್ ದಿಸ್ ಪಿಕ್ಚರ್ ಓಕೆ ಇವೆಲ್ಲ ಏನಾಗಿರ್ತವ್ರಿ ರೆಸ್ಪಿರೇಟರಿ ಆರ್ಗನ್ಸ್ ಇರ್ತಾವ ನೆನೆ ಬಿಟ್ಕೊಳ್ರಿ ಇವನ್ನ ಒನ್ ಮಾರ್ಕ್ ಟು ಮಾರ್ಕ್ ಕೇಳ್ತಾರೆ ವಿಚ್ ಒನ್ ಈಸ್ ಅವ್ರ ನೀಟ್ ಒಳಗೆ ಆಬ್ಜೆಕ್ಟಿವ್ಸ್ ಒಳಗೆ ಕೇಳ್ತಾರೆ ವಿಚ್ ಒನ್ ಈಸ್ ದ ರೆಸ್ಪಿರೇಟರಿ ಆರ್ಗನ್ ಆಫ್ ಆರ್ಥ್ರೋಪೋಡಾ ಇಲ್ಲ ಎಕ್ಸಾಂಪಲ್ ಕೇಳ್ಬಹುದು ಆರ್ಥ್ರೋಪೋಡಾ ಇದ್ರೊಳಗೆ ಯಾವ್ದು ರೆಸ್ಪಿರೇಟರಿ ಆರ್ಗನ್ಸ್ ಅಂತ ಕೇಳಿದಾಗ ನಮ್ಗೆ ಇಷ್ಟು ನೆನಪಿರ್ಬೇಕು ಇಷ್ಟು ನೆನಪಿದ್ದಾಗ ಅದ್ರೊಳಗೆ ಯಾವ್ದು ನಮ್ಗೆ ಐಡೆಂಟಿಫೈ ಮಾಡಕ್ ಏನಾಗುತ್ತೆ ಹೆಲ್ಪ್ ಆಗುತ್ತೆ ಅಂಥದ್ದು ಇನ್ ನೆಕ್ಸ್ಟ್ ಸರ್ಕ್ಯುಲೇಟರಿ ಸಿಸ್ಟಮ್ ಸರ್ಕ್ಯುಲೇಟರಿ ಸಿಸ್ಟಮ್ ಅಂತಂದ್ರೆ ರಕ್ತ ಪರಿಚಲನೆ ಹೆಂಗ್ ನಡೆಯುತ್ತೆ ದೇ ಆರ್ ಓಪನ್ ಟೈಪ್ ಓಪನ್ ಟೈಪ್ ಅಂತಂದ್ರೆ ಹೇಳಿದೆ ಹೋಗ್ತೀನಿ ಕ್ಯಾರೆಕ್ಟರಿಸ್ಟಿಕ್ಸ್ ಒಳಗಿನ ದ ಬ್ಲಡ್ ದ ಆರ್ಗನ್ಸ್ ಆರ್ ಎಂಬೆಡೆಡ್ ಇನ್ ದಿ ಬ್ಲಡ್ ಅಂತಂದ್ರ ಹಾರ್ಟ್ ಪಂಪ್ ಮಾಡಿದಾಗ ಬ್ಲಡ್ ಎಲ್ಲ ಕಡೆ ಏನಾಗುತ್ತೆ ಸರ್ಕ್ಯುಲೇಟರ್ ಆಗಿ ಅಲ್ಲೇನಾಗುತ್ತೆ ಆರ್ಗನ್ಸ್ ಏನಾಗಿರ್ತಾವ ಬ್ಲಡ್ ದಿಂದ ಏನಾಗಿರ್ತವೆ ಎಂಬೆಡೆಡ್ ಮುಳುಗಿರ್ತ ಅಲ್ಲಿಂದ ಏನ್ ಮಾಡೋದು ನಮ್ದ ಎಲ್ಲಾ ರೀತಿಯ ನ್ಯೂಟ್ರಿಷನ್ಸ್ ಏನ್ ಮಾಡ್ತಾವ ಅಬ್ಸರ್ವ್ ಮಾಡ್ಕೋತಾವ ದೇರ್ ಇಸ್ ನೋ ಸಿಸ್ಟಮ್ ಆಫ್ ವೇನ್ ಆರ್ಟರಿ ಅಪಧಮನಿ ಅಭಿಧಮನಿ ಇಂಥವ ಲೋಭನಾಳಗಳು ಇಂಥವ ಏನು ಸಿಸ್ಟಮ್ ಇದ್ರೊಳಗೆ ಏನಾಗಿರ್ಲಿಲ್ಲ ಡೆವಲಪ್ ಆಗಿರೋದು ದಟ್ಸ್ ವೈ ದೇ ಆರ್ ಓಪನ್ ಟೈಪ್ ಓಕೆ ನೆಕ್ಸ್ಟ್ ಸೆನ್ಸರಿ ಆರ್ಗನ್ಸ್ ಅಂತಂದ್ರೆ ಏನ್ರಿ ಸಂವೇದನ ಅಂಗಗಳು ಅಂತಂದ್ರೆ ನಮ್ಗ ಸ್ಪರ್ಶವನ್ನು ನೀಡುವಂತ ಅಂಗಗಳು ಯಾವ್ಯಾವ ಆಂಟಿನಾ ಆಂಟಿನಾ ಅಂದ್ರೆ ನಿಮ್ಗೆ ಗೊತ್ತಿದೆ ಫಾರ್ ಎಕ್ಸಾಂಪಲ್ ಇನ್ನೊಂದ ಜೊಂಡಿಗೆ ಅಂತ ಹೇಳಿದ್ರೆ ಇದ್ರದ್ದು ಏನ್ ಇದ್ ಮೇಲೆ ಇರ್ತದೆ ದೀಸ್ ಆರ್ ದಿ ಆಂಟಿನಾಸ್ ಇವಕ್ ನಾವೇನಂತೀವಿ ಆಂಟಿನೇ ಅಂತೀವಿ ಈಗ ಸೆನ್ಸರಿ ಆರ್ಗನ್ ಐಸ್ ಇರ್ತಾವ ಕಾಂಪೌಂಡ್ ಇರ್ಬೋದು ಅಥವಾ ಸಿಂಪಲ್ ಅಂದ್ರೆ ಹೈಲಿ ಎಬ್ರೂಟೆಡ್ ಇರ್ಬೋದು ಅಥವಾ ಸಿಂಪಲ್ ರಿಸೋನೆನ್ಸ್ ಮೇಲೆ ಏನ್ ಮಾಡ್ಬೋದು ಇದನ್ ಮಾಡುವಂತ ಐಸು ಇರ್ಬೋದು ನೆಕ್ಸ್ಟ್ ಸ್ಟಾಟೋಸೈಟ್ಸ್ ಅಂತಂದ್ರೆ ದೀಸ್ ಆರ್ ದಿ ಬ್ಯಾಲೆನ್ಸಿಂಗ್ ಆರ್ಗನ್ಸ್ ಅಂದ್ರೆ ಬಾಡಿ ಬ್ಯಾಲೆನ್ಸಿಂಗ್ ಮಾಡಕಂತಂದ್ರೆ ಸಮ್ ಓರಿಯೆಂಟೆಡ್ ಪರ್ಪಸ್ ಏನಾಗಿರುತ್ತೆ ಬಾಡಿ ಬ್ಯಾಲೆನ್ಸಿಂಗ್ ಪರ್ಪಸ್ ಏನಾಗಿರುತ್ತೆ ಸ್ಟಾಟೋಸೈಟ್ಸ್ ಏನಾಗಿರುತ್ತೆ ಪ್ರೆಸೆಂಟ್ ಓಕೆ ಇನ್ ನೆಕ್ಸ್ಟ್ ಎಕ್ಸ್ಕ್ರೀಷನ್ ಇಸ್ ಟೇಕ್ಸ್ ಪ್ಲೇಸ್ ಬೈ ಮಾಲ್ಫೀಜಿಯನ್ ಟ್ಯೂಬಲ್ಸ್ ದೀಸ್ ಆರ್ ದಿ ವಿಸರ್ಜನಾಂಗ ವ್ಯೂಹ ಏನಂತಿಲ್ಲ ಈ ವಿಸರ್ಜನೆ ಎದರ ಮೂಲಕ ನಡೀತಿತ್ತು ಇದ್ರೊಳಗೆ ಮಾಲ್ಫೀಜಿಯನ್ ಟ್ಯೂಬಲ್ಸ್ ಮೂಲಕ ನಡೆಯುತ್ತೆ ಈ ಮಾಲ್ಫೀಜಿಯನ್ ಟ್ಯೂಬಲ್ಸ್ ಆರ್ ನಥಿಂಗ್ ಬಟ್ ದೀಸ್ ಆರ್ ದಿ ಎಕ್ಸ್ಕ್ರೀಟರಿ ಟ್ಯೂಬಲ್ಸ್ ವಿಚ್ ಆರ್ ಪ್ರೆಸೆಂಟ್ ಇನ್ ದಿಸ್ ಆರ್ಥ್ರೋಪೋಡಾ ವಿಚ್ ಹೆಲ್ಪ್ ಫಾರ್ ದಿ ಎಕ್ಸ್ಕ್ರೀಟ್ ದ ಎಕ್ಸ್ಕ್ರೀಟರಿ ಪ್ರಾಡಕ್ಟ್ ಅಂದ್ರೆ ವಿಸರ್ಜನೆಯ ವೇಸ್ಟ್ ಪ್ರಾಡಕ್ಟ್ ಅನ್ನ ಹೊರಹಾಕೋಕೆ ಏನಾಗ್ತಾವ ಈ ಮಾಲ್ಫೀಜಿಯನ್ ಟ್ಯೂಬಲ್ಸ್ ಏನಾಗ್ತಾ ನಮ್ಗೆ ಯೂಸ್ಫುಲ್ ಅದಾವು ಇದ್ರೊಳಗ ಫೈಲಮ್ ಆರ್ಥ್ರೋಪೋಡಾ ಇನ್ ನೆಕ್ಸ್ಟ್ ದೇ ಆರ್ ಮೋಸ್ಟ್ಲಿ ಡಯೋಷಿಯಸ್ ಅಂತಂದ್ರೆ ಸೆಕ್ಸಸ್ ಆರ್ ಸಪರೇಟ್ ಅಂತಂದ್ರೆ ಮೇಲ್ ಆರ್ಗನ್ ಮೇಲೆ ಫಿಮೇಲ್ ಆರ್ಗನ್ಸ್ ಬೇರೆ ಓಕೆ ಅಂಡ್ ಫರ್ಟಿಲೈಸೇಷನ್ ಇಸ್ ಇಂಟರ್ನಲ್ ಅಂದ್ರೆ ಮೇಲ್ ಅಂಡ್ ಫಿಮೇಲ್ ಫ್ಯೂಸಸ್ ಇನ್ಸೈಡ್ ದಿ ಬಾಡಿ ಅಂಡ್ ಡೆವಲಪ್ಮೆಂಟ್ ಡೈರೆಕ್ಟ್ ಇರ್ಬೋದು ಅಥವಾ ಇನ್ಡೈರೆಕ್ಟ್ ಫಾರ್ಮ್ ಒಳಗೂ ಇರಬಹುದು ಅಂಡ್ ನೆಕ್ಸ್ಟ್ ದೇ ಆರ್ ಮೋಸ್ಟ್ಲಿ ಓವಿ ಪ್ಯಾರಸ್ ಓವಿ ಪ್ಯಾರಸ್ ಮೀನ್ಸ್ ಎಗ್ ಲೇಯಿಂಗ್ ಆರ್ಗ್ಯಾನಿಸಮ್ಸ್ ಎಗ್ ಲೇಯಿಂಗ್ ಆರ್ಗ್ಯಾನಿಸಮ್ಸ್ ಅಂತಂದ್ರೆ ಇವೇನಾಗಿರ್ತಾವ ಮೊಟ್ಟೆ ಇಡುವಂತ ಪ್ರಾಣಿಗಳು ಓವಿ ಪ್ಯಾರಸ್ ಅಂತಂದ್ರೆ ಇದ್ರದ್ದೆಲ್ಲ ಸಂತತಿ ಏನಾಗಿರ್ತೈತಿ ಮೊಟ್ಟೆಗಳ ಮೂಲಕ ಮರಿ ಹಾಕ್ತಾವ ಅರ್ಥೈತಿ ದೇ ಆರ್ ಓವಿ ಪ್ಯಾರಸ್ ವಿವಿ ಪ್ಯಾರಸ್ ಅಂತಂದ್ರೆ ದೇ ಆರ್ ಎಂಗ್ವನ್ ಲೇಯಿಂಗ್ಸ್ ಅಂದ್ರೆ ಮೋಸ್ಟ್ಲಿ ದೇ ಆರ್ ಲೇದರ್ ಎಂಗ್ಮನ್ಸ್ ಡೈರೆಕ್ಟ್ ಹ್ಯೂಮನ್ ಬೀಂಗ್ಸ್ ಡೈರೆಕ್ಟ್ ಎಂಗ್ಮನ್ಸ್ ಬರ್ತಾವಿಲ್ಲ ದೇ ಆರ್ ನಾಟ್ ಯೂಸಿಂಗ್ ದಿ ಎಗ್ಸ್ ಫಾರ್ ಅ ಹ್ಯಾಚಿಂಗ್ ಓಕೆ ನೆಕ್ಸ್ಟ್ ಇನ್ ಎಕ್ಸಾಂಪಲ್ಸ್ ಎಕನಾಮಿಕಲ್ ಇಂಪಾರ್ಟೆಂಟ್ ಇನ್ಸೆಕ್ಟ್ಸ್ ಹ್ಯಾವ್ರಿ ಅಪಿಸ್ ಮೆಲಿಫೆರಾ ಇದ್ರೊಳಗೆ ಬಹಳಷ್ಟು ಸ್ಪೀಸಸ್ ಬರ್ತಾವ ಅಪೈಸ್ ಒಳಗೆ ನಾ ಬರೀ ಯಾವ್ದು ಮೆಲಿಫೆರಾ ಅಂತ ತಗೊಂಡಿದ್ದೀನಿ ಸಟೈಲಸ್ ಇರುತ್ತೆ ದೇ ಆರ್ ಸೆವೆರಲ್ ಟೈಪ್ಸ್ ಆಫ್ ಸ್ಪೀಸಸ್ ಇರ್ತಾವ ಬಟ್ ದೇ ಆರ್ ಆಲ್ ಆರ್ ದಿ ಹನಿಬೀ ಫ್ಯಾಮಿಲಿ ಓಕೆ ಅವೆಲ್ಲ ಹನಿಬಿ ಫ್ಯಾಮಿಲಿ ಯಾವ ಇರುತ್ತೆ ಆರ್ಥ್ರೋಪೋಡಾ ವಿಚ್ ಇಸ್ ಹೆಲ್ಪ್ ಫಾರ್ ದಿ ಜೇನು ಸಾಕಾಣಿಕೆ ಹನಿ ಓಕೆ ನೆಕ್ಸ್ಟ್ ಬೊಂಬಾಕ್ಸ್ ಮೊರೈ
This is one also a insect and the silk worm and the silk tayarike maduvanta hula idu okay aa worm ya phylum olaga baruthe arthropoda olagane baruthe vectors antandre indre these are the carriers indre one sthaladinda innond sthalakke bidu avavari anopheles female hen anopheles ulle malaria cause maduthilla that is also a vector amena idu culex antandre idu one indre vector which causes the fever okay in humans birds and some organisms ulage enagutta fever na cause madutte amena aedes aegypti idu gothirbekla dengue causing mosquito irid which carry the genetic material of dengue idu one type of carrier and next living fossil means what adu enagirutri previous andre paleolithic galinde enagirutta adu resistor agirutta but aa species enagirutte present day olaga exist irutta existence ಇತ್ತಂದ್ರೆ ಅದನ್ನ ನಾವು ಏನಂತೀವಿ ಲಿವಿಂಗ್ ಫಾಸಿಲ್ ಅಂದ್ರೆ ಪಾಲಿಯೋಲಿಥಿಕದಿಂದ ಎಕ್ಸಿಸ್ಟೆನ್ಸ್ ಇದೆ ದಟ್ಸ್ ವೈ ಇಟ್ ಇಸ್ ಕಾಲ್ಡ್ ಆಸ್ ಲಿವಿಂಗ್ ಫಾಸಿಲ್ ಅದಕ್ಕೆ ಎಕ್ಸಾಂಪಲ್ ಲಿಮುಲಸ್ ಕಿಂಗ್ ಕ್ರಾಬ್ ಏಡಿ ಅಂತ ಬರ್ ಕಿಂಗ್ ಕ್ರಾಬ್ ಇದೇನ ಎಕ್ಸಾಂಪಲ್ ಓಕೆ ಟುಡೇ ಕ್ಲಾಸ್ ನಾವು ಏನು ಮಾಡಿದಿರಿ ದ ಫೈಲಮ್ ಆರ್ಥ್ರೋಪೋಡಾ ನ ಏನು ಮಾಡಿದ್ವಿ ಕಲ್ತ್ವಿ ಆರ್ಥ್ರೋಪೋಡಾ ಒಳಗೆ ಸ್ಪೆಷಲ್ ಕ್ಯಾರೆಕ್ಟರ್ ನಾವು ನೆನಪಿಡಬೇಕಾದಂತದ್ದು ದೇ ಆರ್ ಲಾರ್ಜೆಸ್ಟ್ ಫೈಲಮ್ ಓಕೆ ಸೆಕೆಂಡ್ ಒನ್ ದೇ ಆರ್ ಕಾಸ್ಮೋಪಾಲಿಟನ್ and they are bilateral triploblastic and next enagirutta eucelomates and important character antandre ene the body is divisible by three regions head thorax abdomen and head ava thorax eradu fuse agiddike enantivi namu cephalothorax anta karitevi okay adare next yav baruttidre the body is made up of chitinous skeleton chitin din enagirutta skeleton agirutta and in some they are ecdysis andre the ಕಳಚ ಹೋಗಿ ಮತ್ತೊಂದು ಏನಾಗುತ್ತೆ ಒಪರಿ ಬಿಡುವುದು ಅಂತಿರಲ್ಲ ದಟ್ ಇಸ್ ಆಲ್ಸೋ ಒನ್ ಟೈಪ್ ಆಫ್ ಎಕಡೈಸಿಸ್ ಓನ್ಲಿ ಓಕೆ ಅದರ ನೆಕ್ಸ್ಟ್ ಯಾವ ಬರುತ್ತೆ ರೆಸ್ಪಿರೇಟರಿ ಸಿಸ್ಟಮ್ ಬರುತ್ತೆ ರೆಸ್ಪಿರೇಟರಿ ಸಿಸ್ಟಮ್ ಒಳಗೆ ಗಿಲ್ಸ್ ಬರ್ತಾವ ಗಿಲ್ಸ್ಲೆಟ್ಸ್ ಬರ್ತಾವ ಸಾರಿ ಟ್ರಾಕಿಯಲ್ ಗಿಲ್ಸ್ ಬರ್ತಾವ ಟ್ರಾಕಿಯಲ್ ಲಂಗ್ಸ್ ಬರುತ್ತೆ ಬುಕ್ ಲಂಗ್ಸ್ ಬರುತ್ತೆ ಬುಕ್ ಗಿಲ್ಸ್ ಬರ್ತಾವ ದೀಸ್ ಆಲ್ ಆರ್ ದಿ ರೆಸ್ಪಿರೇಟರಿ ಸೆಲ್ಸ್ ಅಂಡ್ ಎಕ್ಸ್ಕ್ರೀಟರಿ ಟೇಕ್ಸ್ ಪ್ಲೇಸ್ ಬೈ ದೀಸ್ ಆರ್ ಓಪನ್ ಟೈಪ್ ಅಂಡ್ ಸೆನ್ಸರಿ ಆರ್ಗನ್ಸ್ ಯಾವ್ಯಾವ ಇರ್ತಾವ್ರಿ ಆಂಟಿನಾ ಇರ್ತದೆ ಐ ಇರ್ತದೆ And next is statocytes. These are the balancing organ. They are balance the whole function of body. And next excretion takes place by Malpighian tubules. In them, put kori Malpighian tubules, which is takes place the excretory product in the phylum Arthropoda. They are mostly dioecious. And next they are fertilized internally and they are developed direct or indirect. And mainly they are mostly oviparous. This is the most important thing. Oviparous. They are egg-laying organisms and the economical importance in other you examples in the picture bahut zaruri hai inga neat cet gain martari intava idu kodtare example kota what is the use am kelbodu and they are what purpose they are used as and which phylum they are consist antanu kelbodu okay illige nu kelidu anukuntidre if you have any doubts please comment thank you